फ्रेंड्स वेलकम टू आरजे टीवी कन्नड चैनल वीडियो पोस्ट ऑफिस सेविंग स्कीम सीनियर सिटिजन सेविंग स्कीम मंथली इनकम स्कीम बेलोण स्कीम रेट आफ इंटरेस्ट यहा स्कीम हाईएस्ट है ना यहा स्कीम डिपॉजिट हाईएस्ट रिटर्न बरते स्कीम अकाउंट ओपन के ಏನೇನ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ನಾವು ಎಲ್ಲ ಅಕೌಂಟ್ ಓಪನ್ ಮಾಡಬೇಕು ಮತ್ತು ಯಾರೆಲ್ಲ ಈ ಸ್ಕೀಮ್ ಅಲ್ಲಿ ಅಕೌಂಟ್ ಓಪನ್ ಮಾಡ್ಕೊಳ್ಳಬಹುದು ಈ ಎಲ್ಲ ಪಾಯಿಂಟ್ಸ್ ಬಗ್ಗೆ ಡೀಟೇಲ್ ಆಗಿ ವಿಡಿಯೋದಲ್ಲಿ ಈಗ ತಿಳಿದುಕೊಳ್ಳೋಣ ಮೊದಲು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ ಅಲ್ಲಾದ್ರೆ ಸೀನಿಯರ್ ಸಿಟಿಜನ್ ಮಾತ್ರ ಡಿಪಾಸಿಟ್ ಮಾಡಬೇಕು ಮಂತ್ಲಿ ಇನ್ಕಮ್ ಸ್ಕೀಮ್ ಅಲ್ಲಾದ್ರೆ ಎಲ್ಲರೂ ಡಿಪಾಸಿಟ್ ಮಾಡ್ಕೊಳ್ಳಬಹುದು ಇವೆರಡು ಸ್ಕೀಮ್ ಗವರ್ನಮೆಂಟ್ ಬ್ಯಾಕ್ಡ್ ಸೇವಿಂಗ್ ಸ್ಕೀಮ್ ಆಗಿರೋದ್ರಿಂದ ನೀವು ಡಿಪಾಸಿಟ್ ಮಾಡಿದ ಅಮೌಂಟ್ 100% ಸೇಫ್ಟಿ ಆಗಿರುತ್ತೆ सीनियर सिटिजन सेविंग स्कीम एज लिमिट 60 वर्ष मेलपट्टिरोर मात्र डिपॉजिट अथवा वॉलंटियर आगि रिटायरमेंट तगोंडिर्तारल्वा अवर एज 50 ರಿಂದ 60 वर्ष मेलपट्टिद्रे अवरु कूड ई स्कीम अल्ली डिपॉजिट माड्कोळ्ळबहुदु मंथली इनकम स्कीम अल्लाद्रे नो एज लिमिट यार बेकाद्रू ई स्कीम अल्ली डिपॉजिट माड्कोळ्ळबहुदु अंद्रे चिक्क मक्कळु इर्तारल्वा अवर हेसरल्लि कूड नीवु अमौंट न डिपॉजिट माडि आ अकौंट अवर पेरेंट्स आपरेट माड्बहुदु सीनियर सिटिजन सेविंग स्कीम अल्ली ईग इंटरेस्ट रेट 7.4% इदे मंथली इनकम स्कीम 6.6% इदे सीनियर सिटिजन स्कीम मिनिमम नावु 1000 रूपाय डिपॉजिट माडबेकागुत्ते मैक्सिमम 15 लक्ष रूपाय मात्र डिपॉजिट माडबेकु मंथली इनकम स्कीम मिनिमम नावु 1500 रूपाय इन्वेस्टमेंट माडबेकु मैक्सिमम सिंगल अकाउंट गे 4,50,000 रूपाय डिपॉजिट माडबेकु जॉइंट अकाउंट गादरे 9 लक्ष रूपाय डिपॉजिट माडबेकु ಇವೆರಡು ಸ್ಕೀಮ್ ಅಲ್ಲೂ ಕೂಡ ನೀವು ಒನ್ ಟೈಮ್ ಮಾತ್ರ ಡಿಪಾಸಿಟ್ ಮಾಡಬೇಕು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ ಅಲ್ಲಾದ್ರೆ ಇಂಟರೆಸ್ಟ್ ಅಮೌಂಟ್ ನ 3 ತಿಂಗಳಿಗೆ ಒಂದ್ಸಲಿ ನಿಮಗೆ ಪೋಸ್ಟ್ ಆಫೀಸ್ ಅಲ್ಲಿ ಸೇವಿಂಗ್ ಅಕೌಂಟ್ ಇರುತ್ತಲ್ವಾ ನಿಮ್ಮ ಸೇವಿಂಗ್ ಅಕೌಂಟ್ ಗೆ ಟ್ರಾನ್ಸ್‌ಫರ್ ಮಾಡ್ತಾರೆ ಮಂತ್ಲಿ ಇನ್ಕಮ್ ಸ್ಕೀಮ್ ಅಲ್ಲಾದ್ರೆ ಪ್ರತಿ ತಿಂಗಳು ಇಂಟರೆಸ್ಟ್ ಅಮೌಂಟ್ ನ ನಿಮಗೆ ಸೇವಿಂಗ್ ಅಕೌಂಟ್ ಇರುತ್ತಲ್ವಾ ಆ ಅಕೌಂಟ್ ಗೆ ಟ್ರಾನ್ಸ್‌ಫರ್ ಮಾಡ್ತಾರೆ ಇವೆರಡು ಸ್ಕೀಮ್ ನ ಮೆಚುರಿಟಿ ಪಿರಿಯಡ್ 5 ವರ್ಷ ಇರುತ್ತೆ ನೀವು ಬೇಕಂದ್ರೆ 3 ವರ್ಷ ಎಕ್ಸ್ಟೆಂಡ್ ಮಾಡ್ಕೊಬಹುದು ಮತ್ತೆ ನೀವು ಇವೆರಡು ಸ್ಕೀಮ್ ಅಲ್ಲಿ 1 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡುವುದಾದರೆ ಕ್ಯಾಶ್ ಮೂಲಕ ಡಿಪಾಸಿಟ್ ಮಾಡಬಹುದು ಅಥವಾ 1 ಲಕ್ಷಕ್ಕಿಂತ ಹೆಚ್ಚಾಗಿ ಡಿಪಾಸಿಟ್ ಮಾಡುವುದಾದರೆ ಚೆಕ್ ಮೂಲಕ ಡಿಪಾಸಿಟ್ ಮಾಡಬೇಕಾಗುತ್ತೆ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ ಅಲ್ಲಿ ಪ್ರೀ ಮ್ಯಾಚೂರ್ ಕ್ಲೋಸರ್ ಯಾವ ತರ ಇರುತ್ತೆ ಅಂದ್ರೆ ಈ ಸ್ಕೀಮ್ ನ ಮೆಚುರಿಟಿ ಪಿರಿಯಡ್ 5 ವರ್ಷ ಇರುತ್ತಲ್ವಾ ನೀವು ಡಿಪಾಸಿಟ್ ಮಾಡಿ ಆಫ್ಟರ್ 1 ಇಯರ್ ಆದ್ಮೇಲೆ ಏನಾದರೂ ಅಮೌಂಟ್ ನ ವಿಡ್ರಾ ಮಾಡ್ಕೊಳ್ಳೋದಾದ್ರೆ 1.5% ಪೆನಲ್ಟಿ ಚಾರ್ಜ್ ಮಾಡ್ತಾರೆ आफ्टर टू इयर्स आदमे विड्रा मोदे 1% पेनल्टी चार्ज मैं मेच्युरिटी पीरियड कंप्लीट डिपॉजिटल अमौंट प्लस अद्क लास्ट ऐन इंटरेस्ट अमौंट बरतल अद्वन सेरसबिटू नि वापस को मत अकाउंट क्लोज मैं मंथली इनकम स्कीम कूड़ा 5 वर्ष मेच्युरिटी पीरियड इतलवा 5 वर्षकिंत मुंचे ऐनू विड्रा मोदे इू कमी पेनल्टी स्वल्प चार्ज मैं 1 इयर टू 3 इयर्स विड्रा मे 2% पेनल्टी चार्ज मैं अथवा 3 इयर्स टू 5 इयर्स विड्रा मे 1% पेनल्टी चार्ज मैं 5 वर्ष कंप्लीट आदमे डिपॉजिट अमौंट प्लस अद्क लास्ट मंत ऐन इंटरेस्ट अमौंट बरतल अद्वन सेरसबिटू नि वापस मत नि मंथली इनकम स्कीम अकौंट न कैंसल इवेरडु स्कीम अल्लू कूड नॉमिनी फेसिलिटी इरुत्ते नीवु अमौंट न डिपॉजिट माडुवाग नॉमिनी हेसरन्न मेंशन माडुवुदु मरीबेडि याकंद्रे इन केस अकौंट होल्डर एनादरू डेथ आद्रे अवरु डिपॉजिट माडिद अमौंट अदक्के बरुवंत इंटरेस्ट सेरिसि नॉमिनिगे कोड्तारे हागागि नॉमिनी हेसरन्न मेंशन माडुवुदु मरीयबेडि नेक्स्ट इवेरडु स्कीम अल्ली याव तर रिटर्न्स बरुत्ते अन्नोदन्न एग्जांपल मूलक तिळिदुकोळ्ळोण फॉर एग्जांपल सीनियर सिटिजन सेविंग स्कीम अल्ली नीवु 1 लक्ष रूपायि डिपॉजिट माडिदिरा अंदुकोळ्ळोण मेच्युरिटी पीरियड 5 वर्ष रेट आफ इंटरेस्ट प्रेसेंट 7.4% इदे ನಿಮಗೆ 3 ತಿಂಗಳಿಗೆ ಒಂದ್ಸಲಿ 1850 ರೂಪಾಯಿ ಇಂಟರೆಸ್ಟ್ ಅಮೌಂಟ್ ಬರುತ್ತೆ ಈ ಅಮೌಂಟ್ ನ ನಿಮ್ಮ ಸೇವಿಂಗ್ ಅಕೌಂಟ್ ಗೆ ಟ್ರಾನ್ಸ್‌ಫರ್ ಮಾಡ್ತಾರೆ ಅಥವಾ ನೀವು 2 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿದ್ರೆ ಮೆಚುರಿಟಿ ಪಿರಿಯಡ್ ಸೇಮ್ ಇರುತ್ತೆ 5 ವರ್ಷ ರೇಟ್ ಆಫ್ ಇಂಟರೆಸ್ಟ್ 7.4% ನಿಮಗೆ ಇಂಟರೆಸ್ಟ್ ಎಷ್ಟು ಬರುತ್ತೆ ಅಂದ್ರೆ 3700 ರೂಪಾಯಿ ಬರುತ್ತೆ 3 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿದ್ರೆ ನಿಮಗೆ 5550 ರೂಪಾಯಿ ಇಂಟರೆಸ್ಟ್ ಅಮೌಂಟ್ ಬರುತ್ತೆ ಈ ಅಮೌಂಟ್ ನ ಕೂಡ ನಿಮ್ಮ ಸೇವಿಂಗ್ ಅಕೌಂಟ್ ಗೆ ಟ್ರಾನ್ಸ್‌ಫರ್ ಮಾಡ್ತಾರೆ ಅಥವಾ ನೀವು 5 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿದ್ರೆ रेट आफ इंटरेस्ट 7.4% इरुत्ते मेच्युरिटी पीरियड 5 वर्ष निम्गे इंटरेस्ट एष्टु बरुत्ते अंद्रे 9250 रूपायि बरुत्ते अथवा नीवु 10 लक्ष रूपायि डिपॉजिट माडिद्रे 18500 रूपायि इंटरेस्ट अमौंट बरुत्ते अथवा नीवु 15 लक्ष रूपायि डिपॉजिट माडिद्रे रेट आफ इंटरेस्ट 7.4% इरुत्ते मेच्युरिटी पीरियड 5 वर्ष सेलेक्ट माड्कोंडिद्दीरा निम्गे इंटरेस्ट एष्टु बरुत्ते अंद्रे 27750 रूपायि बरुत्ते ಈ 27750 ರೂಪಾಯಿ ನಿಮಗೆ ಸೇವಿಂಗ್ ಅಕೌಂಟ್ ಇರುತ್ತಲ್ವಾ ನಿಮ್ಮ ಸೇವಿಂಗ್ ಅಕೌಂಟ್ ಗೆ ಟ್ರಾನ್ಸ್‌ಫರ್ ಮಾಡ್ತಾರೆ 5 ವರ್ಷ ನಿಮಗೆ 3 ತಿಂಗಳಿಗೆ ಒಂದ್ಸಲಿ 27750 ರೂಪಾಯಿ ಅಂತ ಇಂಟರೆಸ್ಟ್ ಅಮೌಂಟ್ ಬರ್ತಾ ಇರುತ್ತೆ 5 ವರ್ಷ ಕಂಪ್ಲೀಟ್ ಆದ್ಮೇಲೆ ನೀವು 15 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿರ್ತೀರಲ್ವಾ ಅಮೌಂಟ್ ನ ನಿಮಗೆ ವಾಪಸ್ ಕೊಡ್ತಾರೆ
ಈ ತರ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ ಅಲ್ಲಿ ರಿಟರ್ನ್ಸ್ ಬರುತ್ತೆ. ಈಗ ಮಂತ್ ಇನ್ಕಮ್ ಸ್ಕೀಮ್ ಅಲ್ಲಿ ಯಾವ ತರ ರಿಟರ್ನ್ಸ್ ಬರುತ್ತೆ ಅಂತ ನೋಡೋಣ. ಸಪೋಸ್ ನಾವು 1 ಲಕ್ಷ ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ರೇಟ್ ಆಫ್ ಇಂಟ್ರೆಸ್ಟ್ ಈಗ 6.6% ಇದೆ. ಮೆಚುರಿಟಿ ಪೀರಿಯಡ್ 5 ವರ್ಷ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನಮಗೆ ಇಂಟ್ರೆಸ್ಟ್ ಎಷ್ಟು ಬರುತ್ತೆ ಅಂದರೆ 550 ರೂಪಾಯಿ ಬರುತ್ತೆ. ಈ 550 ರೂಪಾಯಿ ನಿಮ್ಮ ಸೇವಿಂಗ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ ಪ್ರತಿ ತಿಂಗಳು, ಇದು ಸಿಂಗಲ್ ಅಕೌಂಟಿಗೆ. ಅಥವಾ ನಾವು 2 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ರೇಟ್ ಆಫ್ ಇಂಟ್ರೆಸ್ಟ್ 6.6 ಇರುತ್ತೆ. 5 ಇಯರ್ಸ್ ಮೆಚುರಿಟಿ ಪೀರಿಯಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನಮಗೆ ಮಂತ್ಲಿ ಇಂಟ್ರೆಸ್ಟ್ ಎಷ್ಟು ಬರುತ್ತೆ ಅಂದರೆ 1100 ರೂಪಾಯಿ ಬರುತ್ತೆ, ಇದು ಸಿಂಗಲ್ ಅಕೌಂಟ್ಗೆ. ಈ 1100 ರೂಪಾಯಿ ಕೂಡ ಪ್ರತಿ ತಿಂಗಳು ಸೇವಿಂಗ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅಥವಾ 4,50,000 ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ನಮಗೆ 2,475 ರೂಪಾಯಿ ಪ್ರತಿ ತಿಂಗಳು ಇಂಟ್ರೆಸ್ಟ್ ಬರುತ್ತೆ. ನಾವು 9 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ರೇಟ್ ಆಫ್ ಇಂಟ್ರೆಸ್ಟ್ 6.6% ಇದೆ. ಮೆಚುರಿಟಿ ಪೀರಿಯಡ್ 5 ವರ್ಷ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನಮಗೆ ಪ್ರತಿ ತಿಂಗಳು 4,950 ರೂಪಾಯಿ ಬರುತ್ತೆ. ಈ 4,950 ರೂಪಾಯಿನ ನಿಮಗೆ ಸೇವಿಂಗ್ ಅಕೌಂಟ್ ಇರುತ್ತಲ್ವ, ನಿಮ್ಮ ಸೇವಿಂಗ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಇದು ಜಾಯಿಂಟ್ ಅಕೌಂಟ್ಗೆ. ಅಥವಾ 18 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಪ್ರತಿ ತಿಂಗಳು 9,900 ರೂಪಾಯಿ ಇಂಟ್ರೆಸ್ಟ್ ಅಮೌಂಟ್ ಬರುತ್ತೆ. ಈ ಅಮೌಂಟ್ನ ಕೂಡ ನಿಮ್ಮ ಸೇವಿಂಗ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ, ಇದು ಕೂಡ ಜಾಯಿಂಟ್ ಅಕೌಂಟ್ಗೆ. ಈ ಥರ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ರಿಟರ್ನ್ಸ್ ಬರುತ್ತೆ. ಓಕೆ, ಇವೆರಡು ಸ್ಕೀಮಲ್ಲಿ ಯಾವ ಥರ ರಿಟರ್ನ್ಸ್ ಬರುತ್ತೆ ಕಂಪ್ಯಾರಿಸನ್ ಗೊತ್ತಾಯ್ತಲ್ವಾ. ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮಲ್ಲಾದರೆ 7.4% ಇದೆ ಇಂಟ್ರೆಸ್ಟ್ ರೇಟು, ಹಾಗಾಗಿ ಇಲ್ಲಿ ಸ್ವಲ್ಪ ರಿಟರ್ನ್ ಸ್ವಲ್ಪ ಜಾಸ್ತಿ ಬರುತ್ತೆ. ಮಂತ್ಲಿ ಇನ್ಕಮ್ ಸ್ಕೀಮಲ್ಲಾದರೆ 6.6% ಇಂಟ್ರೆಸ್ಟ್ ರೇಟ್ ಇದೆಯಲ್ವಾ, ಹಾಗಾಗಿ ಇಲ್ಲಿ ಸ್ವಲ್ಪ ಕಡಿಮೆ ರಿಟರ್ನ್ಸ್ ಬರುತ್ತೆ. ನಿಮ್ಮ ಮನೇಲಿ ಯಾರಾದರೂ ಸೀನಿಯರ್ ಸಿಟಿಸನ್ಸ್ ಇದ್ದರೆ ಅವ್ರ ಹೆಸರಲ್ಲಿ ನೀವು ಡೆಪಾಸಿಟ್ ಮಾಡ್ಬೋದು. ಓಕೆ, ಇವೆರಡೂ ಸ್ಕೀಮಲ್ಲಿ ನೀವು ಎಲ್ಲ ಅಕೌಂಟ್ ಓಪನ್ ಮಾಡಬೇಕಂದ್ರೆ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡ್ಕೊಳ್ಬೋದು. ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ KYC ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಅಂದರೆ ID ಪ್ರೂಫ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಮತ್ತು ಅಡ್ರೆಸ್ ಪ್ರೂಫ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಮತ್ತು ನಿಮ್ಮದೊಂದು ಫೋಟೋ ಬೇಕು, ಮತ್ತು ನಿಮ್ಮದು ಸೇವಿಂಗ್ ಅಕೌಂಟ್ ಇರುತ್ತಲ್ವಾ ನಿಮ್ಮ ಸೇವಿಂಗ್ ಅಕೌಂಟ್ ಡೀಟೇಲ್ಸ್ ಬೇಕು, ಮತ್ತು ಡೆಪಾಸಿಟ್ ಮಾಡುವುದಕ್ಕೆ ಕ್ಯಾಶ್ ಅಥವಾ ಚೆಕ್ ಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಕೂಡ ಇವೆರಡೂ ಸ್ಕೀಮಲ್ಲಿ ಅಕೌಂಟ್ನ ಓಪನ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಮತ್ತು ಮಂತ್ಲಿ ಇನ್ಕಮ್ ಸ್ಕೀಮ್ ಡಿಫ್ರೆನ್ಸ್ ಬಗ್ಗೆ ಗೊತ್ತಾಯ್ತಲ್ವಾ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಾನು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.